Hi, welcome back to another video. Yes, Bosch Aquatak unboxing video ನೋಡಿದ್ರಿ. ಎಸ್ ಇವಾಗ ಇದ್ರದ್ದು ಪ್ರೆಷರ್ ಟೆಸ್ಟು ಮತ್ತು ಫೋಮ್ ಕ್ಯಾನ್ ಏನಿದೆ ಅದರದ್ದು ಫೋಮ್ ಬ್ಲಾಸ್ಟ್ ಹೆಂಗಿದೆ ಎರಡನ್ನೂ ಟೆಸ್ಟ್ ಮಾಡೋಣ. ಸ್ವಲ್ಪ ಕ್ಷಮೆ ಇರಲಿ, ಹಿಂದೆಗಡೆ ಕನ್ಸ್ಟ್ರಕ್ಷನ್ ನಡೀತಾ ಇದೆ, ಸೊ ಹಂಗಾಗಿ ಸೌಂಡ್ ಬರ್ತಾ ಇದೆ, ಸೊ ಅದರದ್ದು ಕ್ಷಮೆ ಇರಲಿ. ಈಗ ಮಿಷಿನ್ ಎಲ್ಲ ನೋಡ್ಬೋದು. ಸೊ ಬೇಸಿಕ್ ಏನೇನು ಬೇಕು ನಿಮಗೆ ಈಗ ತೋರಿಸ್ಕೊಡ್ತೀನಿ, ಆಮೇಲೆ ಹೆಂಗೆ ಕನೆಕ್ಟ್ ಮಾಡೋದು ಅಂತಲೂ ತೋರಿಸ್ತೀನಿ. ಇದರಲ್ಲಿ ಒಂದು ಏನು ಅಂದರೆ ಬೋಶ್ ಕಂಪ್ನಿಯಿಂದ ಇನ್ಲೆಟ್ ಪೈಪ್ ಒಂದು ಕೊಡೋಲ್ಲ ನಿಮಗೆ, ಸೊ ಅದೊಂದು ನೀವು ಸಪ್ರೇಟಾಗಿ ತೊಗೋಬೇಕು. ಗಾರ್ಡನ್ ಪೈಪ್ ಏನಿರುತ್ತೆ ನೀವು ಅದನ್ನು ಇಲ್ಲಿಗೆ ಕನೆಕ್ಟ್ ಮಾಡ್ಕೋಬೋದು. ಅದನ್ನೀಗ ತೋರಿಸ್ತೀನಿ. ಈಗ ಬೇಸಿಕ್ ನೀವೇನೇನು ಫಾಲೋ ಮಾಡಬೇಕು ಸ್ಟೆಪ್ಪು, ಒಂದು ನಿಮ್ಗೆ ಗೊತ್ತಿರೋದು ಎಕ್ಸ್ಟೆನ್ಷನ್ ಕಾರ್ಡ್ ಬೇಕಾಗತ್ತೆ, ಸೊ ಕನೆಕ್ಟ್ ಮಾಡಿ. ಓಕೆ, ಮಿಷಿನ್ನ ಯಾವತ್ತೂ ನೀರು ಇಲ್ಲದಂತೆ ಆನ್ ಮಾಡೋಕ್ಕೆ ಹೋಗಬೇಡಿ, ಡ್ರೈನ್ ಮಾಡಬೇಡಿ. ಓಕೆ, ಸೊ ನೆಕ್ಸ್ಟು ಇದು ತೊಗೊಳ್ಳಿ. ಓಕೆ, ಇದನ್ನು ಕನೆಕ್ಟ್ ಮಾಡ್ಕೊಳ್ಳಿ ಇದಕ್ಕೆ. ಓಕೆ, ಆ್ಯಂಟಿ ಕ್ಲಾಕ್ ವೈಸ್ ಕನೆಕ್ಟ್ ಮಾಡ್ಕೊಳ್ಳಿ. ಸೊ ಇದಾಗತ್ತೆ. ಸೊ ಇದಾದಮೇಲೆ ನೆಕ್ಸ್ಟು ಓಕೆ ಇದನ್ನು ಕನೆಕ್ಟ್ ಮಾಡ್ಕೊಳ್ಳಿ. ಇದೇನಿಲ್ಲ, ಜಸ್ಟ್ ಗನ್ನಿಗೆ ಕನೆಕ್ಟ್ ಮಾಡ್ಕೊತೀರಾ, ಕಾಣುತ್ತೆ. ಸೊ ಈ ಪಾಯಿಂಟಿಗೆ ಹಾಕ್ಕೊಂಡು ಕ್ಲಿಕ್ ಸೌಂಡ್ ಬರುತ್ತೆ, ಸೊ ಅದು ಲಾಕ್ ಆಯಿತು. ಓಕೆ, ಸೊ ಆ್ಯಸ್ ಯೂಶ್ವಲ್ ಅದೇ ಥರ ನಿಮಗೆ ಬ್ಯಾಕಲ್ಲೂ ಬರುತ್ತೆ. ಓಕೆ, ಸೊ ಇದೇ ಥರ ಇಲ್ಲಿ ಹಿಂದೆಗಡೆ ಇದೆ, ಇದನ್ನು ಜಸ್ಟ್ ಪ್ರೆಸ್ ಮಾಡ್ಕೊಳ್ಳಿ. ಪ್ರೆಸ್ ಮಾಡ್ಬಿಟ್ಟು ಲಾಕ್ ಮಾಡಿ, ಲಾಕ್ ಆಗುತ್ತೆ. ಓಕೆ, ಇದಾದಮೇಲೆ ಇನ್ಲೆಟ್ ಪೈಪು ಇಲ್ಲಿಗೆ ಕನೆಕ್ಟ್ ಮಾಡಬೇಕು, ಅದೊಂದು ಕನೆಕ್ಟ್ ಮಾಡಿ ತೋರಿಸ್ತೀನಿ. ಓಕೆ, ಸೊ ವಾಟರ್ ಇದೆ, ಸೊ ಇದನ್ನು ರಿಮೂವ್ ಮಾಡ್ಕೊಳ್ಳಿ. ಮಾಡಿಬಿಟ್ಟು ಇದನ್ನು ಫಸ್ಟು ಒಳಗಡೆ ಹಾಕ್ಕೊಳ್ಳಿ, ಆಮೇಲೆ ಇದನ್ನು ಒಳಗೆ ಹಾಕ್ಕೊಂಡು ಲಾಕ್ ಮಾಡಿ ಇದನ್ನು ಟೈಟ್ ಮಾಡಿ. ಓಕೆ, ನಿಮ್ಮ ಕೈಯಲ್ಲಿ ಎಷ್ಟಾಗುತ್ತೆ ಅಷ್ಟು ಟೈಟ್ ಮಾಡ್ಕೊಳ್ಳಿ. ಓಕೆ, ಸೊ ಇದನ್ನು ಡೈರೆಕ್ಟಾಗಿ ಮಿಷಿನಿಗೆ ಕನೆಕ್ಟ್ ಮಾಡಿ. ಓಕೆ, ಸೊ ಇದು ಕನೆಕ್ಟ್ ಮಾಡಿದ್ಮೇಲೆ ಯಾವತ್ತೂ ಮಿಷಿನ್ನ ಡ್ರೈ ರನ್ ಮಾಡಬೇಡಿ, ಆನ್ ಮಾಡೋಕ್ಕೆ ಹೋಗ್ಬೇಡಿ. ಟ್ರಿಗರ್ನ ಪ್ರೆಸ್ ಮಾಡಿ, ನೀರು ವಾಟರ್ ಫ್ಲೋ ಇಲ್ಲಿಂದ ಬರಲಿ. ಸೊ ವಾಟ್ರ್ ಬರ್ತಾ ಇದೆ, ಏರ್ ಔಟ್ ಆಗಲಿ ಕಂಪ್ಲೀಟ್. ಏರ್ ಔಟ್ ಆದಮೇಲೆ ನೆಕ್ಸ್ಟು ನೀವು ಮೋಟ್ರನ್ನ ಆನ್ ಮಾಡ್ಕೊಳ್ಳಿ. ಆನ್ ಮಾಡೋದಕ್ಕೆ ಜಸ್ಟ್ ಇದು ಸ್ವಿಚ್ ಇದೆ, ಆನ್ ಆಯಿತು. ಓಕೆ, ಓಕೆ, ನೀವು ಟ್ರಿಗರ್ನ ಬಿಟ್ಟಿದ ತಕ್ಷಣ ಮಿಷಿನ್ ಆಟೋಮೆಟಿಕ್ಕಾಗಿ ಆಫ್ ಆಗುತ್ತೆ. ತಿರ್ಗಾ ಟ್ರಿಗರ್ ಪ್ರೆಸ್ ಮಾಡಿದಾಗ ಆನ್ ಆಗುತ್ತೆ. ಓಕೆ, ಪ್ರೆಷರ್ ಚೆಕ್ ಮಾಡ್ಬೋದು ನೀವು. ಓಕೆ, ಸೊ ಇದು ಒಂದು ಸ್ಪ್ರೆಡ್, ಇದು ರೋಟ್ರಿ ಮೋಷನಲ್ಲಿ ನಿಮಗೆ ವಾಟರ್ ಬರುತ್ತೆ. ನೆಕ್ಸ್ಟ್ ಮೋಡ್ಗೆ ಜಸ್ಟ್ ಟ್ವಿಸ್ಟ್ ಮಾಡಿ, ಇದು ಸ್ಟ್ರೈಟು. ಇದು ಪಾಯಿಂಟೆಡ್ನ ಯಾವತ್ತೂ ತುಂಬ ಹತ್ತಿರದಿಂದ ಹೊಡಿಬೇಡಿ, ಇಟ್ ಮೇ ಡ್ಯಾಮೇಜ್ ಯುವರ್ ಪೇಂಟ್. ಸೊ ನೆಕ್ಸ್ಟ್ ಇನ್ನೊಂದು ಮಾಡಿದ್ರೆ ಈ ಥರ. ಓಕೆ, ಸೊ ನಿಮಗೆ ಫೋಮ್ ಕ್ಯಾನ್ನ ಕನೆಕ್ಟ್ ಮಾಡಿ ಫೋಮ್ದು ಔಟ್ಪುಟ್ ಹೆಂಗೆ ಬರುತ್ತೆ ಅದನ್ನೂ ತೋರಿಸ್ಕೊಡ್ತೀನಿ ಈಗ. ಓಕೆ, ಈಗ ಒಂದು ರೌಂಡ್ ಜಸ್ಟ್ ವಾಟರ್ ಮಾಡಿದ್ದೀನಿ. ಈಗ ಸೋಪ್ ಫೋಮ್ನ ಸ್ಪ್ರೇ ಮಾಡೋದಕ್ಕೋಸ್ಕರ ಜಸ್ಟ್ ಒಂದು ರೌಂಡ್ ಕಂಪ್ಲೀಟ್ ಕಾರ್ನ ವಾಟರ್ ಮಾಡಿದ್ದೀನಿ. ಸೊ ಏನೇ ಡಸ್ಟ್ ಪಾರ್ಟಿಕಲ್ಸ್ ಇದ್ರೂ ಎಲ್ಲ ಕೆಳಗೆ ಹೋಗಲಿ ಅಂತ. ಓಕೆ, ಸೊ ಈಗ ಇದು ಕಂಪ್ನಿದು ಸೋಪ್ ಕ್ಯಾನು ಬಂದಿರೋದು. ಓಕೆ, ಸೊ ಇದೊಂದಿದೆ, ವೇವೆಕ್ಸ್ದೊಂದು ಇದೆ. ಸೊ ಇದೆರಡರದ್ದು ಪರ್ಫಾರ್ಮೆನ್ಸ್ನ ನಾನೀಗ ಕನೆಕ್ಟ್ ಮಾಡಿ ತೋರಿಸ್ತೀನಿ. ಬನ್ನಿ, ಅದು ಕನೆಕ್ಟ್ ಮಾಡೋದು ಹೆಂಗೆ ಅಂತ ನಿಮಗೆ ಹೇಳ್ಕೊಡ್ತೀನಿ. ಓಕೆ, ಸೊ ಈಗ ಕನೆಕ್ಟ್ ಮಾಡೋದು ಹೆಂಗೆ ಅಂದರೆ
ಇದನ್ನು ತಗೊಳ್ಳಿ, ಇದನ್ನು ರಿಲೀಸ್ ಮಾಡ್ಕೊಳ್ಳಿ. ಓಕೆ, ಒಂದು ನಿಮಿಷ. ಓಕೆ, ಈ ಬಟನ್ ಏನಿದೆ ಇದು ಪ್ರೆಸ್ ಮಾಡಿ, ಇದು ರಿಮೂವ್ ಮಾಡಿ ಇದನ್ನು ಕನೆಕ್ಟ್ ಮಾಡ್ಕೊಳ್ಳಿ. ಓಕೆ, ಸೊ ಈಗ ಇದು ರೆಡಿ ಇದೆ. ಓಕೆ, ಸೊ ಇದ್ರದ್ದು ಪರ್ಫಾರ್ಮೆನ್ಸ್ ಚೆಕ್ ಮಾಡೋಣ. ಓಕೆ, ಸೊ ಇದೇನಾಗ್ತಾಯಿದೆ ಅಂದರೆ, ನೀವು ಸೋಪ್ ವಾಟ್ರು ಸ್ಪ್ರೇ ಮಾಡ್ತಿದ್ದಂಗೆ ಎಲ್ಲ ಕಂಪ್ಲೀಟಾಗಿ ಕೆಳಗೆ ಇಳಿದೋಗ್ತಾ ಇದೆ. ಸೊ ಇದನ್ನು ರಿಮೂವ್ ಮಾಡಿ ಈಗ ವೇವೆಕ್ಸ್ದು ಹಾಕೊಳ್ಳೋಣ. ಸೊ ಅದ್ರದ್ದು ಪರ್ಫಾರ್ಮೆನ್ಸ್ ಹೆಂಗಿದೆ ಚೆಕ್ ಮಾಡೋಣ. ಓಕೆ, ಸೊ ಇದನ್ನು ತಿರ್ಗಾ ರಿಮೂವ್ ಮಾಡ್ತೀರಾ. ಸೊ ಆದರೆ ವೇವೆಕ್ಸ್ದು ಹಾಕಿದಾಗ ಇಲ್ಲಿಗೆ ಹಾಕೊಳ್ಳೋಕ್ಕಾಗಲ್ಲ. ಸೊ ಇದು ಕಂಪ್ಲೀಟು ಇದನ್ನೇ ರಿಮೂವ್ ಮಾಡಬೇಕು. ಓಕೆ, ಸೊ ಈ ಕಂಪ್ಲೀಟ್ ಹ್ಯಾಂಡ್ಲನ್ನು ರಿಮೂವ್ ಮಾಡಿ ಇದನ್ನು ರಿಮೂವ್ ಮಾಡಬೇಕು. ಇದು ವೇವೆಕ್ಸ್ ಯೂಸ್ ಮಾಡುವಾಗ ಮಾತ್ರ. ಓಕೆ, ಸೊ ಇದನ್ನು ಇಲ್ಲಿಗೆ ನೀವು ಕನೆಕ್ಟ್ ಮಾಡಬೇಕು. ಜಸ್ಟ್ ಒಳಗೆ ಪ್ರೆಸ್ ಮಾಡಿ ಲಾಕ್ ಮಾಡ್ಕೋಬೇಕು. ಓಕೆ, ಲಾಕ್ ಆಯಿತು. ಸೊ ಇಲ್ಲಿ ನಿಮಗೆ ಪ್ಲಸ್ ಆ್ಯಂಡ್ ಮೈನಸ್ ಮಾಡ್ಕೊಳ್ಳೋಕ್ಕೆ ಇದಿದೆ. ಸೊ ಈಗ ಹೈಯೆಸ್ಟ್ ಇದಕ್ಕೆ ಇಟ್ಟಿದ್ದೀನಿ. ಸೊ ಇದ್ರದ್ದು ಪರ್ಫಾರ್ಮೆನ್ಸು ಚೆಕ್ ಮಾಡೋಣ. ಓಕೆ, ಸೊ ಇದ್ರದ್ದು ಪರ್ಫಾರ್ಮೆನ್ಸ್ ನೀವು ನೋಡ್ಬೋದು. ಫೋಮ್ ನೋಡಿ ಎಷ್ಟು ಬರ್ತಾ ಇದೆ ಈಗ. ಸೊ ಬಾಷ್ದು ಕಂಪ್ನಿ ಇದರಲ್ಲಿ ನಿಮಗೆ ಅಷ್ಟೊಂದು ಪರ್ಫಾರ್ಮೆನ್ಸು ಬರ್ತಾಯಿಲ್ಲ, ಆದರೆ ಇದರಲ್ಲಿ ಚೆಕ್ ಮಾಡ್ಬೋದು ನೀವು. ಕಂಪ್ಲೀಟಾಗಿ ಬರ್ತಾಯಿದೆ. ಅದು ಈ ಕಡೆ ಬಾ. ನೋಡ್ಬೋದು, ತುಂಬ ತಿಕ್ಕಾಗಿ ಬರ್ತಾಯಿದೆ ಫೋಮ್ ಆ್ಯಕ್ಚುಲಿ. ಓಕೆ, ನೋಡಿ ಇಲ್ಲೂ ಚೆಕ್ ಮಾಡಿ. ಆಮೇಲೆ ನೀವು ಇದರಲ್ಲಿ ನೀವು ಆ್ಯಕ್ಚುಲಿ ಈಗ ಇದು ಸ್ಟ್ರೈಟ್ ಸ್ಪ್ರೆಡ್ಡು. ಈಗ ಇದನ್ನು ಡೌನಿಗೆ ಮಾಡಿದ್ದೀನಿ. ಸೊ ನೀವು ಜಸ್ಟ್ ಹಿಂಗೆ ಇಟ್ಕೊಂಡ್ರೇ ಸಾಕು, ಕೆಳಗಡೆಗೂ ಬರುತ್ತೆ. ಓಕೆ, ಸೊ ಪ್ರೆಷರ್ ಚೆನ್ನಾಗಿದೆ. ಸೊ ಪ್ರೆಷರ್ ಎಷ್ಟು ಚೆನ್ನಾಗಿರುತ್ತೋ ನಿಮಗೆ ಫೋನ್ ಕ್ವಾಲಿಟಿ ಅಷ್ಟು ಚೆನ್ನಾಗಿ ಬರುತ್ತೆ. ಆಮೇಲೆ ನೀವು ಯಾವ ಫೋಮ್ ಯೂಸ್ ಮಾಡ್ತೀರಾ ಅನ್ನೋದು ಕೌಂಟ್ ಆಗುತ್ತೆ. ಈ ಕಡೆನೂ ತೋರಿಸ್ತೀನಿ ಬನ್ನಿ. ಒಂದು ಕಂಪ್ಲೀಟ್ ರೌಂಡು ತೋರಿಸ್ತೀನಿ ನಿಮಗೆ. ನೋಡ್ಬೋದು ಫೋಮ್ದು ಕ್ವಾಲಿಟಿ. ಮಿಷಿನ್ ಒಂಚೂರು ಈ ಕಡೆ ಇಡು. ಅದು ನೋಡ್ಬೋದು. ಸೊ ಇಲ್ಲೂ ಒಂಚೂರು ಸ್ಪ್ರೇ ಮಾಡ್ತೀನಿ. ಓಕೆ, ಸೊ ಪ್ರೆಷರ್ ಎಷ್ಟು ಚೆನ್ನಾಗಿರುತ್ತೆ ನಿಮಗೆ ಫೋಮ್ ಕ್ವಾಲಿಟಿ ಹಂಗೆ ಬರುತ್ತೆ. ಓಕೆ, ಸೊ ಈಗ ಜಸ್ಟ್ ಇದು ರಬ್ ಮಾಡ್ತೀನಿ. ರಬ್ ಮಾಡಿದ್ಮೇಲೆ ವಾಟ್ರಿಂಗ್ ಹೊಡಿಯೋದನ್ನ ತೋರಿಸ್ತೀನಿ. ಓಕೆ, ಸೋಪೆಲ್ಲ ಸ್ಪ್ರೇ ಮಾಡಾಯಿತು. ಜಸ್ಟ್ ಒಂದು ಕೋಟ್ ಕ್ಲಾತಲ್ಲಿ ರಬ್ ಮಾಡಿದ್ದೀನಿ.
ಈಗ ವಾಟ್ರದ್ದು ಓಕೆ. ಸೊ ವಾಟ್ರದ್ದು ಪ್ರೆಷರ್ ನೋಡಿದ್ರಿ, ಮಿಷಿನ್ದು ಪ್ರೆಷರ್ ಗೊತ್ತಾಯಿತು ಅನಿಸುತ್ತೆ, ನೋಡ್ತಾ ಇದ್ದೀರಾ. ಸೊ ಫೋಮ್ ಕ್ಯಾನು ನೀವು ಕಂಪ್ನಿ ಕೊಟ್ಟಿರೋ ಫೋಮ್ ಕ್ಯಾನಲ್ಲಿ ನಿಮ್ಗೆ ಅಂಥ ಫಾರ್ಮ್ ಆಗಲ್ಲ. ಸೊ ವೇವೆಕ್ಸ್ದು ಫೋಮ್ ಕ್ಯಾನ್ ತೊಗೊಳ್ಳಿ. ಸೊ ಅದು ನಿಮಗೆ ಬೆಟರ್ ಆಪ್ಷನ್ ಅಂತ ಅನ್ಕೋತೀನಿ. ಸೊ ಆ್ಯಸ್ ಯೂಶ್ವಲ್ ಈ ವಿಡಿಯೋ ಏನಾದರೂ ನಿಮ್ಗೆ ಇಷ್ಟ ಆಗಿದರೆ ದಯವಿಟ್ಟು ಒಂದು ಲೈಕು, ಶೇರು, ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಇನ್ನೊಂದು ವಿಡಿಯೋಲಿ ಸಿಗೋಣ. ಥ್ಯಾಂಕ್ ಯು.